ಇವರೇ ನಮ್ಮ ಬೈ ಬಡಾ ದೋಸ್ತ್ ಇವರು. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಟು ಆಲ್. ಇವತ್ತಿನ ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆನೇ ಎದ್ದು ನಮ್ಮ ಅಣ್ಣನ ಕಾಲೇಜ್ ಬಿಟ್ಬಿಟ್ಟು ತಿರ್ಗಾ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ದೇವಸ್ಥಾನ ಮುಗಿಸ್ಕೊಂಡು ಬಂದು ಇವಾಗ ಸದ್ಯಕ್ಕೆ ನಮ್ಮ ಅಣ್ಣನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಆಗಲೇ ಟೈಮ್ ಆಗ್ಬಿಟ್ಟೈತೆ. ಕಾರ್ ತಗೊಂಡು ಹೋಗ್ತಾ ಇದ್ದೀನಿ. ಮಳೆ ಬಂದ್ಬಿಟ್ಟು ತೊಗೊಂಡ್ಬಿಟ್ಟು ಗೈಸ್ ಇವತ್ತು ಮಳೆ ಬರ್ತೈತೆ. ಕಾರಣ ಯಾವತ್ತೂ ತೆಗಿದಾರ ಗಾಡಿ ಇವತ್ತು ತೆಗೆದ್ಬಿಟ್ಟು ರೆಡಿ ಮಾಡಿಸ್ತಿದ್ದೀನಿ. ಗಾಡಿ ರೆಡಿ ಮಾಡೋಕ್ಕೆ ಗ್ಯಾರೇಜಿಗೆ ಬಂದಿದ್ದೀವಿ. ಫುಲ್ಲು ಈ ಗಾಡಿ ಫುಲ್ಲು ಊಸ್ ಮಾಡಾಕ್ಬಿಟ್ಟಿದ್ದೀವಿ. ಗಾಡಿ ಇವ್ರದೇ ನೋಡಿ. ಫುಲ್ಲು ಈ ಹಾರನ್ ಬಿಚ್ಚಿ ಅಲ್ಲಿಗೆ ಹಾಕ್ಸ್ಬೇಕು, ಈ ಹಾರನ್ ಬಿಚ್ಚಿ ಇಲ್ಲಿಗೆ ಹಾಕ್ಬೇಕು ಅಷ್ಟೇ ಗೈಸ್. ಇವಾಗ ಇವರೆಲ್ಲ ಹೇಳ್ತವ್ರೆ ರೇಡಿಯಂ ಹಾಕ್ಬೇಕಂತ ಇಲ್ಲಿಗೆ. ಇಲ್ಲಿ ಫಸ್ಟ್ ಇಲ್ಲಂತೆ. ಇಲ್ಲಿ ಬೆಂಕಿ ಯಾರ್ಬಿಟ್ಟು ಇಲ್ಲೊಂದು ಕುದುರೆ ಮೇಕ್ ಹಂಗೆ ಯಾರು ಬಿಡ್ಬೇಕು ದಗದಗ್ನೆ ಅಂತ ಹೇಳ್ತವ್ರೆ. ಇಲ್ಲಿ ಅದೇನೋ ಹೇಳ್ತವ್ರೆ, ಅದು ಬೇಡ, ಅದು ಕೆಟ್ಟದು. ಇಲ್ಲಿ ಒಂದು ಡೈಲಾಗ್ ಬಂದಿದೆ, ಯಾವುದೋ ಚಿಕ್ಕ ಹುಡುಗ ಹೇಳೋನೆ, ಲವ್ ಮಾಡೋದಕ್ಕೆ ಅದೇನೇನೋ ಬೇಕಂತೆ, ಬೇಡ ಸುಮ್ಮನೆ ಅದು ಅದೇನೇನೋ ಬಂದ್ಬಿಡುತ್ತೆ ಬಾಯಿಗೆ. ಹಿಂದ್ಗಡೆ ಹೆಂಗೆ ಹಾಕ್ಸ್ಬೇಕಂದ್ರೆ ಇಲ್ಲಿ ಹಿಂದಿದ್ರು ಮುಂದೆ ಬಾಲ್ ಹಾಕ್ಸ್ಬೇಕಂತೆ. ಇವರು ಹೇಳಿದ್ದು. ವಾವ್, ನೈಸ್. ಇವಾಗ ಗಾಡಿ ರೆಡಿ ಆಯಿತು ಫುಲ್ಲು. ನಾನು ನಮ್ಮ ಹುಡುಗ ಬಂದು ಹಂಗೆ ಲೇಔಟ್ ಕಡೆಗೆ ಒಂದೆರಡು ಫೋಟೋ ಥರ ತೆಗಿಯೋದ ಗಾಡಿದು. ಗೈಸ್ ಗಾಡಿದು ವಿಡಿಯೋನೂ ಆಯಿತು, ಫೋಟೋನೂ ಆಯಿತು. ಹಂಗೆ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊ ಬನ್ನಿ. ಗೈಸ್ ಇವಾಗ ಲೇಔಟ್ ಬಿಟ್ಟು ನಮ್ಮ ಏರಿಯಾ ಕಡೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಹುಡುಗರವರ ನೋಡೋದ. ಗೈಸ್ ಅಡ್ಡಕ್ಕೆ ಬಂದು ನೋಡಿದ್ರು ಒಬ್ಬರು ಪತ್ವೆ ಇಲ್ಲ, ಯಾರೂ ಇಲ್ಲ ಅಡ್ಡತ್ರ. ಅಲ್ಲಿ ನೋಡಿ, ಎಲ್ಲ ಹೋಯ್ತವ್ರೆ ಕೋಲಿ. ಹಂಗೇನು ಅಡ್ಡ ಪ್ಯಾವು ಬಂದ್ಬಿಟ್ಟು ಕೊಟ್ಟೋಗಿ ಈ ಕೋಳಿಗಳ್ದು ಒಂದು ಅವಳಿ ಆಗ್ಬಿಟ್ಟೈತೆ ನಮಗೆ. ಅರ್ಧತ್ರ ಯಾರೂ ಇಲ್ಲ ಅಂದ್ಬಿಟ್ಟು ನಮ್ಮ ಅಣ್ಣನ ಅಂಗಡಿಗೆ ಒಂದು ಬೀಟ್ ಹಾಕೋ ಬರೋಕೆ ಹೋಗ್ತಿದ್ದೀನಿ, ನಮ್ಮ ಭಯ್ಯ ಅವ್ರ ಅಂಗಡಿಗೆ. ನಮ್ಮ ಅಣ್ಣನ ಅಂಗಡಿಗೆ ಬಂದು ನೋಡಿ, ಪಳ್ಳು ಬಸ್ ಮಾಡ್ತಾವೆ. ಹಾಂ, ಬಸ್ ಐಸ್ ಅಣ್ಣನ ಅಂಗಡಿ ಬಿಟ್ಟು ಇವಾಗ ಸದ್ಯಕ್ಕೆ ಹೋಯ್ತಾ ಇರೋದು ನಮ್ಮ ಅಣ್ಣನ ತೋಟದ ಕಡೆಗೆ. ಇನ್ನೊಬ್ಬ ನಮ್ಮ ಸುಮಾರು ಅಂದಿರೋರೆ ಬನ್ನಿಯವ್ರು ತೋಟಕ್ಕೆ ಹೋಯ್ತು. ಗೈಸ್ ತೋಟಕ್ಕೆ ಬಂದೆ ನೋಡಿ. ಫುಲ್ಲು ಹಸುಗಳೈತೆ, ಯಾವುದೋ ಒಂದು ಕೆಡೋಗಿರೋ ಕಾರ್ ನಿಲ್ಸಿದ್ದೀವಿ. ಕೋಳಿಗಳೈತೆ ಫುಲ್ಲು ಗೈಸ್, ಫುಲ್ಲು ಪೀಸು ಗೈಸ್. ಇದೇ ನಮ್ಮ ತೋಟ. ಇವರೇ ನಮ್ಮ ಬೈ ಬಡಾ ದೋಸ್ತ್ ಇವರು. ಇದೇ ನೋಡಿ ತೋಟ ಫುಲ್ ಪೀಸ್. ಗೈಸ್ ಅಡ್ಡಕ್ಕೆ ಬಂದೆ, ನಮ್ಮ ಬೈ ಕೂತಿದ್ರು ದಿನಿ ಲಿಯಾಸ್
ಪ್ಲೇ ಬಾಯ್. ಇವರು ಬಂದು ಮಾಧುಸ್ವಾಮಿ ಅಂತ. ಇನ್ನೊಂದು ಹೆಸರದೆ ಬೈ ಬೈ ಮಗ ತೋರಿಸಿ ಬೈ. ಇವರು ಬಂದು ಶಿವಕುಮಾರ್ ಅಂತ ಅಲಿಯಾಸ್ ಕಪ್ಪೆ. ಅಯ್ಯೋ ಇವತ್ತೊಂದಾಗಿ ಇಷ್ಟೇ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಥ್ಯಾಂಕ್ ಯು ಗೈಸ್.